ಇದು ಬಂದ್ಬಿಟ್ಟು ಕರ್ಫೂಸ ಡ್ಯಾಮು. ಒಳಗಡೆ ಬಂದ್ಬಿಟ್ಟು ಒಬ್ಬರಿಗೆ 30 ರೂಪಾಯಿ ಇಸ್ಕೊತಾರೆ. ಇಲ್ಲೇ ಬಂದ್ಬಿಟ್ಟು ಜಿಪ್ ಲೈನು ಇದೆ. ಜಾಸ್ತಿ ಏನಿಲ್ಲ, ಹೋಗ್ತೀವಿ ಒಂದು ರೌಂಡು 390. ಹಾಂ, ಅಂದರೆ ಎಷ್ಟು ಗ್ರೀನರಿ ಆಗಿದೆ. ಇದೇ ಡ್ಯಾಮ್ ಬಂದ್ಬಿಟ್ಟು ನಾವು ನೋಡೋಣ ಅಂತ ಬಂದಿದ್ದು. ತುಂಬ ಚೆನ್ನಾಗಿದೆ. ಏನಂದರೆ ದುಡ್ಡು ಹಿಡ್ಕೊಂಬನ್ನಿ ಒಳಗಡೆ, ಇಲ್ಲ ಅಂದರೆ ಏನೂ ಆಗೋಲ್ಲ. ಇಲ್ಲಿ ಜಿಪ್ ಲೈನ್ ಅಂತೆ ಅವು ಇವೆಲ್ಲ ಇದೆ. ದುಡ್ಡಿಲ್ಲ ಅಂದರೆ ನಮ್ಮ ಥರ ಬರೀ ಖಾಲಿ ಕೈಯಲ್ಲಿ ಬಂದು ನೋಡ್ಕೊಂಡು ಹೋಗ್ಬೇಕಷ್ಟೆ. ಅದು ಸ್ಕ್ಯಾನ್ ಮಾಡೋದು, ಹೋಗ್ಬಿಟ್ಟು ಇಲ್ಲಿ ವೀಡಿಯೋ ಮಾಡ್ಕೊಳೋದು. ಕೆಳಗಡೆ ಸ್ಕ್ಯಾನ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ವೀಡಿಯೋನೂ ನಿಮಗೆ ಸಿಗುತ್ತೆ. ಎಲ್ಲ ಈ ಅಣ್ಣನೇ ನಡೆಸ್ಕೊಡ್ತಿರೋದು. ವೀಡಿಯೋನೆಲ್ಲ ಒಂದಿಗೆ ದಿನ. ಹಾಂ ಪಕ್ಕ. ಅಂದರೆ ಜೈಂಟ್ ಸ್ವಿಂಗಿಂಗ್ ಜೋಕಾಲೆ ಅಂತಾರೆ, ದೊಡ್ಡ ಜೋಕಾಲೆ ಇದು. ನೋಡಿ ಅಲ್ಲಿಂದ ಎಳೆದಿದ್ದಾರೆ. ಈಗ ಎಳೆದ್ರು ಇದೇನೋ ಇಷ್ಟ ಹೋಗ್ತಿದೆ. ಓಹೋ ಯಪ್ಪ ದೇವ್ರೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ ರಾಮ್ಕುಮಾರ್ ಮಾತಾಡ್ತಿರೋದು. ಇವತ್ತೇನಪ್ಪ ಅಂದರೆ ಸ್ಟಾರ್ಟಿಂಗಲ್ಲಿ ಬಂದುಬಿಟ್ಟು ನೀವು ಕರ್ಪೂಸ ಡ್ಯಾಮ್ ನೋಡಿರ್ತೀರಾ. ಈಗ ಬಂದುಬಿಟ್ಟು ನಾವು ಸೂಜಿಪುರ ವಾಟರ್ಫಾಲ್ಸಿಗೆ ಹೋಗ್ತಿದ್ದೀವಿ. ಬನ್ನಿ ಹೋಗಿ ಹೆಂಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ. ಹಂಗೆ ಅದರ ಡೀಟೇಲ್ಸ್ ಎಲ್ಲ ಹೇಳ್ತೀನಿ ಬನ್ನಿ. ಈಗ ನೋಡ್ತೀರಾ ಅಂತ ಹೇಳಿದ್ರೆ ನಾವು ವಾಟರ್ಫಾಲ್ಸ್ ಒಳಗಡೆ ಎಂಟ್ರಿ ಆಗಿದ್ದೀವಿ. ಇಲ್ಲಿ ನೋಡ್ತಿದ್ದೀರಲ್ಲ ಎಷ್ಟು ಫುಲ್ಲು ಗ್ರೀನರಿ ಆಗಿದೆ. ಬನ್ನಿ ನೋಡೋಣ. ಹಂಗೆ ಇಲ್ಲಿಂದನೇ ಸೌಂಡ್ ಕೇಳಿಸ್ತಾ ಇದೆ. ತುಂಬ ಜನ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಬಂದಿದ್ದಾರೆ. ನಾವು ಈಗ ಹೊಲ್ಟಿದ್ದೀವಿ. ಇದೇನೋ ಇಲ್ಲಿ ಇಷ್ಟು ಜನ ಹೋಗ್ತವ್ರೆ ಗಾಯ್ಸ್. ಇಲ್ಲಿ ನೋಡ್ತಿದ್ದೀರಾ ಅಂದರೆ ಸೂಚಿಪುರ ಫಾಲ್ಸ್ ಒಳಗಡೆ ಎಂಟ್ರಿ ಆಗಿದ್ದೀವಿ. ಇಲ್ಲಿ ನೋಡ್ತಿದ್ದೀರಲ್ಲ ಜನ ಎಲ್ಲ ಎಂಟ್ರಿ ಆಗಿದ್ದಾರೆ. ಇಲ್ಲಿಂದ ಈಗ 1 ಕಿಲೋಮೀಟ್ರ್ ಟ್ರಕ್ಕಿಂಗ್ ಇದೆ ಕೆಳಗಡೆ ತನಕ, ಫಾಲ್ಸ್ ತನಕ. ನಾನು ಲಕ್ಷ್ಮೀನಾರಾಯಣ ಟ್ರಕ್ ಮಾಡ್ತಾಯಿದ್ದೀವಿ. ಒಂದಿನಕ್ಕೆ 1200 ಜನಕ್ಕಷ್ಟೇ ಬಿಡೋದು ಅಂತ ಹೇಳ್ತಿದ್ದಾರೆ ಅಲ್ಲಿ ಚೆಕ್ ಪೋಸ್ಟಲ್ಲಿ ಕೇಳಿದ್ದಕ್ಕೆ. ಮತ್ತು ಇಲ್ಲಿ ಹಲವಾರು ಟಿಕೆಟ್ಗಳಿದ್ದಾವೆ. ಇಲ್ಲಿ ನೋಡ್ತೀರಾ ಅಂದರೆ ಪಾರ್ಕಿಂಗಿಗೆ ಬಂದುಬಿಟ್ಟು 10 ರೂಪಾಯಿ ಇಸ್ಕೊತಾರೆ. ಇಬ್ಬರಿಗೆ 65, 130. ಗೋಪ್ರೋ ತರ್ತೀನಿ ಅಂತ ಹೇಳಿದ್ರೆ 53 ರೂಪಾಯಿ. ಇಲ್ಲಿ ನಮಗೆಲ್ಲ ಚಾರ್ಜಸ್ ಇಲ್ದಂಗೆ ಗೋಪ್ರೋಗೂ 53 ರೂಪಾಯಿ ಇಸ್ಕೊತಾರೆ. ಅದೇ ಮೇನ್ ಪ್ರಾಬ್ಲಮ್ಮು. ಇದೇನೋ ಒಂದೊಂದು ಕಲ್ಲು ಇಷ್ಟಿಷ್ಟು ದೊಡ್ಡದಿದೆ. ಲಕ್ಷ್ಮಿ, ನೀನು ಹೋಗಿ ಅಲ್ಲಿ ನೀರಲ್ಲಿ ಆಟ ಆಡ್ದಂಗೆ. ಅಷ್ಟಕ್ಕೊಂದು ಜನ ಇದ್ದಾರೆ ಅಲ್ಲಿ. ಕಲ್ಲಿನ ಡಿಸೈನ್ ನೋಡು ಎಷ್ಟು ಚೆನ್ನಾಗಿ ಮಾಡಿದೆ. ಇದ್ರದ್ದು ಟೈಮಿಂಗ್ಸ್ ಎಷ್ಟಪ್ಪ ಅಂತ ಹೇಳಿದ್ರೆ ಬೆಳಗಿನ ಜಾವ 10ರಿಂದ ಸಂಜೆ 5 ಗಂಟೆ ತನಕನೂ ಇರುತ್ತೆ. ಸ್ಕೂಲ್ ಹುಡುಗರಿಗೆ ಬಂದುಬಿಟ್ಟು 33 ರೂಪಾಯಿ ಇದೆ, ಅಡಲ್ಟ್ಸಿಗೆ 65 ರೂಪಾಯಿ ಇದೆ, ಚಿಕ್ಕ ಮಕ್ಕಳಿಗೆ 10 ರೂಪಾಯಿ ಇದೆ. ನಮ್ಮ ಲಕ್ಷ್ಮಿಗೆ ತಡ್ಕೊಳಕ್ಕಾಗ್ತಿಲ್ಲ. ಹೋಗಿ ಇಳಿದು ಈಜು ಹೊಡೆದು ಬಿಡ್ತಾನೆ. ನಾನಿನ್ನೂ ಇಲ್ಲಿದ್ದೀನಿ, ಅವನಲ್ಲೇ ಅಲ್ಲಿಗೆ ಹೋಗಿದ್ದಾನೆ ಫಾಲ್ಸ್ ಹತ್ರ. ಅಷ್ಟು ಬೇಗ ಇನ್ಮೇಲೆ ನಾನು ಮಾತಾಡೋದು ಕೇಳಿಸುತ್ತೆ ಏನೋ. ಫಾಲ್ಸಲ್ಲಿ ಅಷ್ಟಕ್ಕೊಂದು ಜನ ಇದ್ದಾರೆ. ಓಹೋ, ದಾರ ಹಿಡ್ಕೊಂಡೆಲ್ಲ ಹೋಗ್ಬೇಕಾ ಗುರು? ಫಾಲ್ಸ್ ನೋಡ್ತೀರಾ ಹೆಂಗಿದೆ ಅಂತ ಹೇಳ್ಬಿಟ್ಟು? ತಡ್ರಿ ತೋರಿಸ್ತೀನಿ ಫಾಲ್ಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಗುರು, ಇಲ್ಲಿ ನೋಡ್ತಿದ್ದೀರಲ್ಲ ನಿಲ್ಲಕ್ಕೆ ಜಾಗ ಇಲ್ಲ. ಅದ್ರಲ್ಲಿ ನಾವು ಈಗ ಹೋಗಿ ಆಟಾಡಬೇಕು. ಬನ್ನಿ ಹೆಂಗಿರುತ್ತೆ ಅಂತ ಹೋಗಿ ನೋಡೋಣ. ಅಲ್ಲಿಂದ ದಾರ ಹಿಡ್ಕೊಂಡು ಹೋಗ್ಬೇಕೀಗ. ಹಂಗಿಂದ ಹೋಗಿ ಅಲ್ಲಿಗೆ ಹೋಗಿ ಸ್ನಾನ ಮಾಡಬೇಕು. ಏನು ಅಂತ ಗೊತ್ತಿಲ್ಲ. ನಮ್ಮ ಲಕ್ಷ್ಮೀನಾರಾಯಣ ಪ್ಲ್ಯಾನ್ ಎಲ್ಲ ನೋಡೋಣ ಹೆಂಗಿದೆ ಅಂತ. ಇಲ್ಲಿ ನೋಡ್ತಿದ್ದೀರಲ್ಲ ಜಾಸ್ತಿ ಅಂದರೆ ಜಾಸ್ತಿ ಜನ ಇರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಒಂದಿನಕ್ಕೆ 1200 ಜನಕ್ಕಷ್ಟೇ ಅಲೋಡ್ ಮಾಡೋದು. ಹಂಗಾಗಿ ಜನ ಇಷ್ಟಕ್ಕೊಂದಿದ್ದಾರೆ. ಇಲ್ಲಿ ನೋಡ್ತೀರಾ ಅಂತ ಹೇಳಿದ್ರೆ ಈಗ ನಾವು ರೋಪ್ ಹಿಡ್ಕೊಂಡು ಆ ಫಾಲ್ಸನ್ನ ಪಾರು ಮಾಡಬೇಕು. ಈಗ ಅಲ್ಲಿ ಸ್ವಲ್ಪ ಪಾಚಿ ಜಾಸ್ತಿ ಇರೋದ್ರಿಂದ ನಾವು ರೋಪ್ ಹಿಡ್ಕೊಂಡು ಟ್ರೈ ಮಾಡಬೇಕು. ಇವಣ್ಣ ಫುಲ್ಲು ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾರೆ ನೀರಲ್ಲಿ. ನಾವು ಹೋಗಿ ಇಳಿದು ಈಗ ಎಂಜಾಯ್ಮೆಂಟ್ ಮಾಡೋಣ ಅಂತೆ. ರೋಪು ಒಂದು ಇರೋದ್ರಿಂದ ನಮಗೆ ಅನುಕೂಲ ಆಯಿತು. ಹಂಗೆ ಮೇಲ್ಗಡೆ ಹೋಗಿ ಒಂದೇ ಸಲ ವ್ಯೂ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ.
ಫಾಲ್ಸ್ ನೋಡುಗರು ಹೆಂಗಿದೆ ಅಂತ ಹೇಳ್ಬಿಟ್ಟು. ಈಗ ಇದ್ರಲ್ಲಿ ಹೋಗಿ ನಾವು ಆಟ ಆಡಲೇಬೇಕು. ಗೋಪ್ರೋ ಇಟ್ಬಿಟ್ಟು ಬಂದ್ಬಿಟ್ಟು. ಬ್ಯಾಟ್ರಿ ಹೋಯ್ತು ಗುರು. ಹಂಗೆ ಜನ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಫಾಲ್ಸ್ ಹತ್ರ ಆಟ ಆಡೋಕ್ಕೆ. ಆಲ್ಮೋಸ್ಟ್ ನಾವು ಈಗ ಗೋಪ್ರೋ ಇಟ್ಟು ನಾವು ಫಾಲ್ಸಲ್ಲಿ ಈಗ ಆಟ ಆಡ್ತೀವಿ. ಆಟ ಆಡೋದನ್ನ ನಾವು ಈಗ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಗೋಪ್ರೋನ ಕ್ಲೋಸ್ ಮಾಡಬೇಕಾಗುತ್ತೆ. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀವಿ. ಆಲ್ಮೋಸ್ಟು ಇಲ್ಲಿಗೆ ನಮ್ಮ ವಯನಾಡ್ ಸೀರೀಸ್ ಮುಗಿದಿದೆ. ಹಿಂಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಟಾಟಾ, ಬೈ ಬಾಯ್, ಸಿ ಯು.